ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ ಹೆಂಗಿದ್ದೀರಿ ಆರಾಮಿದ್ದೀರಿ ನಾನು ಎಲ್ಲರೂ ಆರಾಮಿದ್ದೀರಿ ಅಂತ ಅನ್ಕೊಳ್ಳಕತ್ತೀನಿ ಸೋ ಸದ್ಯ ನಾನು ಪ್ರೆಗ್ನೆಂಟ್ ಅದೀನಿ ಅನ್ನೋ ವಿಷಯ ಎಲ್ಲರಿಗೂ ಗೊತ್ತೈತಿ ರೆಗ್ಯುಲರ್ ಬ್ಲಾಗ್ಸ್ ಯಾರು ನೋಡ್ತೀರಿ ಎಲ್ಲರಿಗೂ ಗೊತ್ತೈತಿ ಸೋ ಪ್ರೆಗ್ನೆಂಟ್ ಇದ್ದಾಗ ಬಹಳಷ್ಟು ಅಂದ್ರೆ ಬಹಳಷ್ಟು ಎಲ್ಲರ ಕಡೆಯಿಂದ ಸಜೆಷನ್ಸ್ ಬರ್ತಾವ್ ಸೇಮ್ ಸಜೆಷನ್ಸ್ ನೀವು ನನ್ನ ವ್ಲಾಗ್ಸ್ ನೋಡೋ ಮುಂದೆ ನಾನು ಏನಾದರೂ ವ್ಲಾಗ್ ಒಳಗೆ ಅದನ್ನ ಇದನ್ನ ತಿನ್ನಿ ಅಲ್ಲಿ ಇಲ್ಲಿ ಹೋಗಿ ಬಂದ್ರೆ ಎಲ್ಲರೂ ಹೇಳ್ತೀರಿ ಅಕ್ಕ ಅದನ್ನ ತಿನ್ಬೇಡ್ರಿ ಇದನ್ನ ತಿನ್ರಿ ಹಿಂಗ್ ಮಾಡ್ರಿ ಹಂಗ್ ಮಾಡ್ರಿ ಅಂತ ಸೊ ಪ್ರೆಗ್ನೆನ್ಸಿ ಇದು ಒಂದು ಬ್ಯೂಟಿಫುಲ್ ಜರ್ನಿ ನಮ್ಮೊಳಗ ಒಂದು ಬೇಬಿ ಬೆಳೆಯಕತ್ತೈತಿ ನಾವು ಒಂದು ಬೇಬಿನ ಬೆಳೆಸಾಕತ್ತೀವಿ ಅನ್ನೋ ಒಂದು ಫೀಲಿಂಗ್ ಆ ಖುಷಿನ ಬೇರೆ ಇರ್ತೈತಿ ಸೊ ಈ ಬ್ಯೂಟಿಫುಲ್ ಜರ್ನಿ ಬ್ಯೂಟಿಫುಲ್ ಆಗ್ಲಿ ಸೇಫ್ ಆಗ್ಲಿ ನಾವು ಹೆಲ್ದಿ ಇರ್ಲಿ ನಮ್ ಬೇಬಿನೂ ಹೆಲ್ದಿ ಇರ್ಲಿ ಅಂತ ನಮ್ ಮನಿ ಒಳಗ ನಮ್ ಫ್ಯಾಮಿಲಿ ಫ್ರೆಂಡ್ಸ್ ರಿಲೇಟಿವ್ಸ್ ಹಿರಿಯರು ಇವನ್ ನೀವೆಲ್ಲರೂ ನನಗ ಬಹಳಷ್ಟು ಎಲ್ಲಾ ಸಜೆಷನ್ಸ್ ಅನ್ನ ಕೊಡ್ತಿರ್ತಿರ್ತೀರಿ ಇದನ್ ತಿನ್ರಿ ಇದನ್ ತಿನ್ಬೇಡ್ರಿ ಹಂಗ್ ಮಾಡ್ರಿ ಹಿಂಗ್ ಮಾಡ್ರಿ ಅಂತ ಬಟ್ ಬಹಳಷ್ಟು ಸಲ ಕರೆ ಹೇಳ್ಬೇಕಂದ್ರ ಈ ಪ್ರೆಗ್ನೆನ್ಸಿ ಜರ್ನಿ ಒಳಗ ಬಹಳ ಕನ್ಫ್ಯೂಷನ್ ಆಗ್ಬಿಡ್ತೈತಿ ಬಿಕಾಸ್ ಕೆಲವೊಬ್ರು ಒಂದು ಫುಡ್ ಅನ್ನ ತಿನ್ ಅಂತ ಹೇಳ್ತಾರು ಕೆಲವೊಬ್ರು ಒಂದು ಫುಡ್ ಅನ್ನ ತಿನ್ಬಾರ್ದು ಅಂತ ಹೇಳ್ತಾರು ಸೊ ಹಿಂಗಾಗಿ ಒಂದೊಂದ್ಸರ್ತಿ ಏನ್ ತಿನ್ಬೇಕು ಏನ್ ತಿನ್ಬಾರ್ದು ಅನ್ನೋದನ್ನ ಕನ್ಫ್ಯೂಷನ್ ಆಗ್ಬಿಡ್ತೈತಿ ಸೊ ಹಿಂಗಾಗಿ ಈಗ ಸದ್ಯ ಯಾರ್ಯಾರು ಪ್ರೆಗ್ನೆಂಟ್ ಅದಿರಿ ಅಥವಾ ಇನ್ ಮುಂದೆ ಪ್ರೆಗ್ನೆನ್ಸಿಗಾಗಿ ಟ್ರೈ ಮಾಡೋರು ಅದಿರಿ ಅವ್ರಿಗೆಲ್ಲರಿಗೆ ಪ್ರೆಗ್ನೆನ್ಸಿ ಒಳಗ ಈ ತರಹದ ಕನ್ಫ್ಯೂಷನ್ ಅನ್ನ ಆಗಬಾರ್ದು ಅಂತ ಈ ವಿಡಿಯೋ ಒಳಗ ನಾನು ಪ್ರೆಗ್ನೆನ್ಸಿ ಒಳಗ ನಾವು ಯಾವ ಫುಡ್ ಅನ್ನ ತಿನ್ನಬಾರ್ದು ಅಂತ ಶೇರ್ ಮಾಡಕತ್ತೀನಿ ಏನ್ ತಿನ್ಬೇಕು ಅದನ್ನ ಜನರಲಿ ಎಲ್ಲರಿಗೂ ಗೊತ್ತಿರ್ತೈತಿ ಬಟ್ ಏನ್ ತಿನ್ನಬಾರ್ದು ಅದನ್ನ ಜನರಲಿ ಯಾರಿಗೆ ಗೊತ್ತಿರಂಗಿಲ್ಲ ಸೊ ಹಿಂಗಾಗಿ ನಾನು ಇವತ್ತಿನ ವಿಡಿಯೋ ಒಳಗೆ ಶೇರ್ ಮಾಡಕತ್ತೀನಿ ಹೋಪ್ ಸೋ ನಿಮಗೆ ಈ ವಿಡಿಯೋ ಎಲ್ಲರಿಗೂ ಯೂಸ್ಫುಲ್ ಆಗ್ತತಿ ಬೆನಿಫಿಷಿಯಲ್ ಆಗ್ತತಿ ಅಂತ ಅನ್ಕೋತೀನಿ ಸೊ ಬರ್ರಿ ಏನೇನ್ ತಿನ್ಬಾರ್ದು ಅಂತ ನೋಡೋಣ ಸೊ ಫಸ್ಟ್ ಏನ್ ತಿನ್ಬಾರ್ದು ಅಂದ್ರೆ ಹುಣಚಿ ಏನಪ್ಪ ಅಕ್ಕ ಇದೇನ್ ಹೇಳಕತ್ತೀರಿ ಯಾಕಂದ್ರ ಯಾರಾದ್ರೂ ಹುಣ್ಚಿ ತಿನ್ನೋ ಆಸೆ ಪಟ್ರು ಅಥವಾ ಹುಣ್ಚಿ ತಿನ್ನಕತ್ರ ಅಂದ್ರೆ ಎಲ್ಲರೂ ನಮ್ಮ ಮನೆಗ್ ಚೇಷ್ಟ ಮಾಡ್ತಾರೋ ಏನ್ ಅನ್ಸಾಕತ್ತೈತಿ ಅಂತ ಸೊ ಅದರಿಂದ ಪ್ರೆಗ್ನೆಂಟ್ ಅದಾರೋ ಏನೋ ಅಂತ ಒಂದ್ ಸಿಂಪ್ಟಮ್ನು ಗೊತ್ತಾಗ್ತತಿ ಮತ್ ನೀವು ನೋಡಿದ್ರ ಹುಣ್ಚಿ ತಿನ್ಬೇಡ್ರಿ ಅಂತ ಹೇಳಕತ್ತೀರಿ ಅಂತ ಬಹಳಷ್ಟು ಜನ ಅನ್ಕೋಬಹುದು ಎಸ್ ತಿಂದ್ರ ನಡೀತೈತಿ ಬಟ್ ಬಹಳ ಜಾಸ್ತಿ ತಿನ್ಬಾರ್ದು ಎಸ್ಪೆಷಲಿ ಫಸ್ಟ್ ಟ್ರೈಮೆಸ್ಟರ್ ಒಳಗ ಅಂದ್ರೆ ಮೊದಲನೇ ಏನ್ 3 ತಿಂಗಳು ಇರ್ತಾವಲ್ಲ ಅದ್ರೊಳಗ ಬಹಳ ಜಾಸ್ತಿ ಹುಣ್ಚಿನ ತಿನ್ಬಾರ್ದು ಯಾಕಂದ್ರೆ ಹುಣ್ಚಿ ಒಳಗ ಹೈ ಅಮೌಂಟ್ ಆಫ್ ವಿಟಾಮಿನ್ ಸಿ ಇರ್ತೈತಿ ಅದರಿಂದ ಅದು ಏನ್ ಮಾಡ್ತೈತಿ ಅಂದ್ರೆ ನಮ್ ಬಾಡಿ ಒಳಗ ಪ್ರೊಜೆಸ್ಟ್ರಾನ್ ದ ಪ್ರೊಡಕ್ಷನ್ ಕಡಿಮೆ ಮಾಡ್ತೈತಿ ಮತ್ ಬಾಡಿ ಒಳಗ ಒಂದ್ಸರ್ತಿ ಪ್ರೊಜೆಸ್ಟ್ರಾನ್ ದ ಲೆವೆಲ್ ಕಡಿಮೆ ಆಯ್ತಂದ್ರೆ ಮಿಸ್ಕ್ಯಾರೇಜ್ ಆಗುವ ಚಾನ್ಸಸ್ ಇರ್ತೈತಿ ಹಿಂಗಾಗಿ ಸ್ವಲ್ಪ ತಿಂದ್ರ ಓಕೆ ಬಟ್ ಅದನ್ನ ಬಹಳ ಜಾಸ್ತಿ ತಿನ್ಬಾರ್ದು ನೆಕ್ಸ್ಟ್ ಫುಡ್ ಅಂದ್ರ ಎಲ್ಲರಿಗೆ ಗೊತ್ತೈತಿ ಪಪ್ಪಾಯ ಹಣ್ಣು ಆಲ್ಮೋಸ್ಟ್ ಎಲ್ಲರಿಗೆ ಅಂದ್ರೆ ಎಲ್ಲರಿಗೆ ಗೊತ್ತೈತಿ ಪ್ರೆಗ್ನೆಂಟ್ ಇದ್ದಾಗ ಪಪ್ಪಾಯಿ ಹಣ್ಣನ್ನ ತಿನ್ಬಾರ್ದು ಅಂತ ಬಟ್ ಈಗ ಈ ವಿಡಿಯೋ ಮಾಡಕತ್ತೀನಂದ್ರೆ ಹೇಳಲೇಬೇಕು ಸೊ ಅದರಿಂದ ಏನಾಗ್ತೈತಿ ಅಂದ್ರೆ ನಮ್ ಬಾಡಿ ಟೆಂಪರೇಚರ್ಗ ಅದು ಬಾಳ್ಕೆಟ್ ಇಫೆಕ್ಟ್ ಮಾಡ್ತೈತಿ ಹಿಂಗಾಗಿ ಪ್ರೆಗ್ನೆಂಟ್ ಇದ್ದಾಗ ಪಪ್ಪಾಯಿ ಹಣ್ಣನ್ನ ತಿಂದ್ರ ಮಿಸ್ಕ್ಯಾರೇಜ್ ಆಗುವ ಚಾನ್ಸಸ್ ಬಹಳ ಜಾಸ್ತಿ ಇರ್ತೈತಿ ಹಿಂಗಾಗಿ ಪ್ರೆಗ್ನೆಂಟ್ ಇದ್ದಾಗ ಪಪ್ಪಾಯಿ ಹಣ್ಣನ್ನ ಒಟ್ಟ ತಿನ್ಬಾರ್ದು ನೀವೇನಾದ್ರೂ ನಾನ್ ವೆಜಿಟೇರಿಯನ್ ಇದ್ರ ಅಂದ್ರ ರಾ ಫಿಶ್ ಅಂದ್ರ ಫಿಶ್ ಅನ್ನ ಕುಕ್ ಮಾಡಲ್ದನ್ನ ಅಥವಾ ಅನ್ಕುಕ್ಡ್ ಫಿಶ್ ಅನ್ನ ಅವಾಯ್ಡ್ ಮಾಡ್ರಿ ಅದನ್ನ ತಿನ್ಬೇಡ್ರಿ ಅಂತ ಹೇಳ್ತೀನಿ ಬಿಕಾಸ್ ಅದ್ರೊಳಗ ಬ್ಯಾಕ್ಟೀರಿಯಲ್ ಅಥವಾ ವೈರಲ್ ಇರುವ ಚಾನ್ಸಸ್ ಇರ್ತೈತಿ ಅದರಿಂದ ನಿಮಗ್ ಬಹಳಷ್ಟು ಸೆವ್ರಲ್ ಇನ್ಫೆಕ್ಷನ್ಸ್ ಆಗ್ಬಹುದು ಹಿಂಗಾಗಿ ಅನ್ಕುಕ್ಡ್ ಅಥವಾ ರಾ ಫಿಶ್ ಅನ್ನ ಆದಷ್ಟು ಪ್ರೆಗ್ನೆನ್ಸಿ ಒಳಗ ಅವಾಯ್ಡ್ ಮಾಡ್ರಿ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಡೇಟ್ಸ್ ಖಜೂರು ಸೊ ಅದರಿಂದ ಏನಾಗ್ತೈತಿ ಅಂದ್ರೆ ನಮ್ ಬಾಡಿ ಹೀಟಪ್ ಆಗ್ತೈತಿ ಸೊ ಅದರಿಂದ ಯುಟರಿನ್ ಮಸಲ್ಸ್ ಎಕ್ಸೈಟ್ ಆಗಿ ಯುಟರಿನ್ ಕಾಂಟ್ರಾಕ್ಷನ್ಸ್ ಆಗ್ತೈತಿ ಪರ್ ಡೇ ನೀವು ಒಂದು ಡೇಟ್ಸ್ ಅಥವಾ ಎರಡು ಡೇಟ್ಸ್ ತಿನ್ಬಹುದು ಬಟ್ ಅದಕ್ಕಿಂತ ಜಾಸ್ತಿ ತಿಂದ್ರ ಕಾಂಪ್ಲಿಕೇಶನ್ಸ್ ಆಗುವ ಚಾನ್ಸಸ್ ಇರ್ತೈತಿ ಹಿಂಗಾಗಿ ತಿನ್ನೋದನ್ನ ಇತ್ತಂದ್ರೆ ಒಂದ್ ಅಥವಾ ಎರಡ್ ತಿನ್ರಿ ಬಟ್ ಅದಕ್ಕಿಂತ ಜಾಸ್ತಿ ತಿನ್ನಕ್ ಹೋಗ್ಬೇಡ್ರಿ ಬಹಳಷ್ಟು ಜನ ಕಾಫಿ ಲವರ್ಸ್ ಇರ್ತಾರು ಬಹಳಷ್ಟು ಜನರಿಗೆ ಕಾಫಿ ಅಂದ್ರೆ ಪಂಚ ಪ್ರಾಣ ಅಂತ ಇರ್ತೈತಿ ಸೊ ಡೈಲಿ ಕಾಫಿ ಕುಡಿಲೇಬೇಕು ಅದಕ್ಕೆ ಅದ ಕುಡಿಲಿಲ್ಲ ಅಂದ್ರೆ ನನ್ ದಿನಾನ ಕಂಪ್ಲೀಟ್ ಆಗಂಗಿಲ್ಲ ಹಿಂಗ್ ಬಹಳಷ್ಟು ಜನರ್ತಿ ಇರ್ತೈತಿ ಬಟ್ ಪ್ರೆಗ್ನೆನ್ಸಿ ಒಳಗ ಕ್ಯಾಫೇನ್ ಇಂಟೆಕ್ನು ಲಿಮಿಟ್ ಒಳಗನೆ ಇರಬೇಕು ಪರ್ ಡೇ ನೀವು 2 ಕಪ್ ಅಥವಾ 3 ಕಪ್ ಕಾಫಿ ಕುಡಿಬಹುದು ಬಟ್ ಅದಕ್ಕಿಂತ ಜಾಸ್ತಿ ಕುಡಿದ್ರೆ ಅಂದ್ರ ಅದರಿಂದ ಫೆಟಲ್ ಗ್ರೋತ್ ಆಗಂಗಿಲ್ಲ ಬರ್ತ್ ವೇಟ್ನು ಕಡಿಮೆ ಆಗ್ತತಿ ಹಿಂಗಾಗಿ ಕಾಫಿದನು ಇಂಟೇಕ್ ಏನೈತಲ್ಲ ಅದು ಲಿಮಿಟ್ ಒಳಗನೆ ಇರಬೇಕು 2 ಕಪ್ ಅಥವಾ 3 ಕಪ್ಗಿಂತ ಜಾಸ್ತಿ ಇಂಟೇಕ್ ಅನ್ನ ಮಾಡಬಾರ್ದು ನೆಕ್ಸ್ಟ್ ಪೈನಾಪಲ್ ಎಸ್ ಪೈನಾಪಲ್ ಹಣ್ಣು ಕೂಡ ಪ್ರೆಗ್ನೆನ್ಸಿ ಒಳಗ ಅವಾಯ್ಡ್ ಮಾಡಿದ್ದನ್ನ ಬೆಟರ್ ಅಂತ ಹೇಳ್ತೀನಿ ಯಾಕಪ್ಪ ಅಂದ್ರ ಪೈನಾಪಲ್ ಒಳಗ ಬ್ರೊಮೆಲಿನ್ ಇರ್ತತಿ
ಅದು ಏನ್ ಮಾಡ್ತತಿ ಅಂದ್ರೆ ಸರ್ವೆಕ್ಸ್ ಅನ್ನ ಸಾಫ್ಟ್ ಮಾಡಿ ಲೇಬರ್ ಕಾಂಟ್ರಾಕ್ಷನ್ಸ್ ಅನ್ನ ಸ್ಟಾರ್ಟ್ ಮಾಡ್ತತಿ, ಅದರಿಂದ ಮಿಸ್ಕ್ಯಾರೇಜ್ ಆಗುವ ಚಾನ್ಸಸ್ ಇರ್ತತಿ. ಇವನ್ ಬಹಳ ಜಾಸ್ತಿ ಪೈನಾಪಲ್ ತಿಂದ್ರೆ ಬ್ಲೀಡಿಂಗ್ ಆಗುವ ಚಾನ್ಸಸ್ ಕೂಡ ಇರ್ತತಿ. ಸೊ ಹಿಂಗಾಗಿ ನನ್ನ ಪ್ರಕಾರ ಪ್ರೆಗ್ನೆನ್ಸಿ ಒಳಗ ಆದಷ್ಟು ಜಾಸ್ತಿ ನಾವು ಪೈನಾಪಲ್ ದಿಂದ ದೂರ ಇದ್ದಿದ್ದನ್ನ ಬೆಟರ್ ಅಂತ ಹೇಳ್ತೀನಿ. ಸೊ ಈಗೆಲ್ಲ ನಾನು ಹೇಳಿದ್ದು ಫುಡ್ ಅನ್ನ ನಾವು ಪ್ರೆಗ್ನೆನ್ಸಿ ಒಳಗ ಅವಾಯ್ಡ್ ಮಾಡಿದ್ವಿ ಅಂದ್ರೆ ನಮ್ಮ ಪ್ರೆಗ್ನೆನ್ಸಿ ಜರ್ನಿ ಸೇಫ್ ಆಗಿ ಇರ್ತತಿ. ಇನ್ ಶಾರ್ಟ್ ಹೇಳ್ಬೇಕಾದ್ರೆ ಪ್ರೆಗ್ನೆನ್ಸಿ ಒಳಗ ಯಾವುದು ಫುಡ್ ಅನ್ನ ಅತಿ ಜಾಸ್ತಿ ಪ್ರಮಾಣ ಒಳಗ ನಾವು ತಿಂತೀವಿ ಅಂದ್ರೆ ಅದು ನಮಗ ಹಾರ್ಮ್ಫುಲ್ ಆಗುವ ಚಾನ್ಸಸ್ ಇರ್ತತಿ. ಹಿಂಗಾಗಿ ಆಲ್ವೇಸ್ ಈ ಮ್ಯಾಟರ್ ಒಳಗ ನಾವು ನಮ್ಮ ಡಾಕ್ಟರ್ಸ್ ಅನ್ನ ಕನ್ಸಲ್ಟ್ ಮಾಡಿದ್ದನ್ನ ಬೆಟರ್ ಇರ್ತತಿ ಅಂತ ಹೇಳ್ತೀನಿ. ಸೊ ಪ್ರೆಗ್ನೆನ್ಸಿ ಒಳಗ ನಾವು ಹೆಲ್ದಿ ಇದ್ವಿ ಅಂದ್ರೆ ನಾವು ಚಂದಂಗಿ ಉಂಡು ತಿಂದು ಯಾವುದೇ ಫುಡ್ ದಿಂದ ಹಾರ್ಮ್ಫುಲ್ ಆಗಲ್ದೆ ನೀಟಾಗಿ ಇದ್ವಿ ಅಂದ್ರೆ ನಾವು ಒಂದು ಹೆಲ್ದಿ ಬೇಬಿನ ಗ್ರೋ ಮಾಡಬಹುದು, ನಮ್ಮ ಬೇಬಿನೂ ಹೆಲ್ತಿ ಇರ್ತತಿ. ಮತ್ತೆ ಎಲ್ಲರ್ಕಿಂತ ಇಂಪಾರ್ಟೆಂಟ್ ಅಂದ್ರೆ ಪ್ರೆಗ್ನೆನ್ಸಿ ಒಳಗ ಯಾವಾಗ್ಲೂ ಹ್ಯಾಪಿ ಇರಕ್ ಟ್ರೈ ಮಾಡ್ರಿ. ಬಿಕಾಸ್ ನಾವು ಹ್ಯಾಪಿ ಇದ್ವಿ ಅಂದ್ರೆ ನಮ್ಮ ಬೇಬಿನೂ ಹ್ಯಾಪಿಯಾಗಿ ಹುಡ್ತತಿ. ಸೊ ಈ ವಿಡಿಯೋ ನಿಮಗ ಯೂಸ್ಫುಲ್ ಆಗೈತಿ ಅಂತ ಅನ್ಕೊಳಕತ್ತೀನಿ. ಯಾರ್ಯಾರು ಪ್ರೆಗ್ನೆಂಟ್ ಅದಾರು ನಿಮ್ ಫ್ಯಾಮಿಲಿ ಫ್ರೆಂಡ್ಸ್ ರಿಲೇಟಿವ್ಸ್ ಒಳಗ ಅವ್ರ ಜೊತೆ ಈ ವಿಡಿಯೋನ ಖಂಡಿತ ಶೇರ್ ಮಾಡ್ರಿ ಅಂತ ಹೇಳ್ತೀನಿ. ಇದರಿಂದ ಅವ್ರಿಗೆ ನಾಲೆಜ್ ಸಿಗ್ಬಹುದು, ಮತ್ತೆ ಅವರು ತಮ್ಮ ಪ್ರೆಗ್ನೆನ್ಸಿ ಜರ್ನಿನ ಬ್ಯೂಟಿಫುಲ್ ಮತ್ತು ಸೇಫ್ ಮಾಡ್ಕೋಬಹುದು. ಸೊ ಇನ್ನು ತನಕ ನೀವು ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಬಟನ್ ಖಂಡಿತ ಕ್ಲಿಕ್ ಮಾಡ್ರಿ. ಚಲೋ, ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗ. ಇದೇ ರೀತಿ ಏನಾದ್ರೂ ಪ್ರೆಗ್ನೆನ್ಸಿ ರಿಲೇಟೆಡ್ ಮತ್ತೇನಾದ್ರೂ ಇಂಪಾರ್ಟೆಂಟ್ ಟಾಪಿಕ್ಸ್ ಬಗ್ಗೆ ನಾನು ನಿಮ್ ಜೊತೆ ಡಿಸ್ಕಷನ್ ಮಾಡ್ಬೇಕು ಅಂತ ಇತ್ತಂದ್ರೆ ಆ ಟಾಪಿಕ್ಸ್ ಅನ್ನ ನೀವು ನನ್ ಜೊತೆ ಕಾಮೆಂಟ್ ಬಾಕ್ಸ್ ಒಳಗೆ ಖಂಡಿತ ಶೇರ್ ಮಾಡ್ಬೋದು. ಅದರದು ನಾನು ಆದಷ್ಟು ಬೇಗ ವಿಡಿಯೋಸ್ ಅನ್ನ ನಿಮ್ ಜೊತೆ ಶೇರ್ ಮಾಡಕ್ ಟ್ರೈ ಮಾಡ್ತೀನಿ. ಚಲೋ, ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗ. ಬೈ ಬಾಯ್.